ದಿನಕ್ಕೆ ಜ್ವರ ಶೀತ ಎಲ್ಲ ಇದ್ದು ಕೆಮ್ಮಿದ್ರೆ ಹೊಂಗೆ ಮರದ ಚಕ್ಕೆ ಕಷಾಯ, ಹೊಂಗೆ ಅಂದರೆ ದಕ್ಷಿಣ ಕನ್ನಡದಲ್ಲಿ ಕೊರುಂಗು ಮರ ಅಂತ ಹೇಳ್ತಾರೆ, ಅದು ಆಚೆ ಎಲ್ಲ ಹೊಂಗೆ ಮರ ಅಂತ ಹೇಳ್ತಾರೆ. ಆ ಹೊಂಗೆ ಮರದ ಚಕ್ಕೆ, ಅಂಗೈಯಗಲದ ಚಕ್ಕೆ, ಒಂದು ಚಕ್ಕೆ ಅಥವಾ ಹೆಚ್ಚು ಅಂದರೆ 2 ಚಕ್ಕೆ, ಅದನ್ನು ಚೆನ್ನಾಗಿ ಜಜ್ಜಿ 4 ಲೋಟ ನೀರು ಹಾಕಿ ಕಷಾಯ ಇಟ್ಟು ಬದಿಸಿ 2 ಲೋಟ ಕಿಳಿಸಿ ಅದನ್ನು ದಿನಕ್ಕೊಂದು 3-4 ಸರ್ತಿ ಕುಡಿದ್ರೆ ಜ್ವರ ಶೀತ ಕೆಮ್ಮು 3 ಕಡಿಮೆ ಆಗ್ತದೆ.